जय श्री गुरुदेव। गुड मॉर्निंग टू एवरीवन स्टूडेंट। द नेक्स्ट कॉन्सेप्ट इज मोल एंड मोलर मॉसेस। मोल एंड मोलर मॉसेस। द नेक्स्ट कॉन्सेप्ट इज मोल कॉन्सेप्ट एंड मोलर मॉसेस। सो इन द प्रीवियस क्लास वी आर लर्निंग मॉलिक्यूलर मास एंड एवरेज मॉलिक्यूलर मास। नाउ वी आर गोइंग टू स्टडी मोलर कॉन्सेप्ट्स एंड मोलर मॉसेस। नाउ टेक फर्स्ट वन मोल। सो मोल इज डिफाइंड हैज वन मोल इज डिफाइंड हैज अमाउंट ऑफ substance that contain as many particles or entities as there are atoms in exactly 12 grams, 12 grams, that is 0.012 kg. You know how to convert grams to kg, that is 0.012 kg of the carbon 12 iso2 is called one mole. So listen, one mole of a substance is defined as amount of substance that contain as many particles or entities. Particles or entities, it means take protons, neutrons, electrons or atoms or ions. These are called entities or particles. Entities or particles is nothing but protons, neutrons, electrons or atoms or ions, etc. So this is the definition of mole. Now here observe, you know already I told you it containing as many as particles or entities as there are atoms of exactly carbon 12 isotope ge navu comparison maadi andre adanna template and standard agi tagondibittu navu mole anna define martidivi. By this the mass of carbon atom, you know mass of carbon atom means one carbon atom was found by spectroscopically 1.99264 into 10⁻²³ grams. So spectroscopically andre ನಾವು ಕಾರ್ಬನ್ ಆಟಮ್ನ ತಗೊಂಡು ಸ್ಪೆಕ್ಟ್ರೋಸ್ಕೋಪಿಕಲಿ ಅನಲೈಸ್ ಮಾಡಿದಾಗ, ಇದೊಂದು ಫಿನಾಮಿನಾ, ಸ್ಪೆಕ್ಟ್ರೋಸ್ಕೋಪಿ ಅನ್ನೋದೊಂದು ಫಿನಾಮಿನಾ, ಈ ಫಿನಾಮಿನಾನಿಂದ ನಾವು ಅನಲೈಸ್ ಮಾಡಿದಾಗ ಒಂದು ಕಾರ್ಬನ್ ಆಟಮ್ನ ಮಾಸ್ ಅನ್ನೋದು ಎಷ್ಟು ಬಂತು, 1.99264 × 10⁻²² ಗ್ರಾಮ್ಸ್. ಇಟ್ ಈಸ್ ವೆರಿ ಲೆಸ್, ದಿಸ್ ಮಚ್ ಆಫ್ ಗ್ರಾಮ್ಸ್ ಯು ಗೆಟ್. ದೇರ್ ಫೋರ್ ಇನ್ ಕಾರ್ಬನ್ ಕಂಟೈನಿಂಗ್ 12 ಆಟಮ್ಸ್, ರೈಟ್, ದಟ್ ಈಸ್ 12 grams per mole. Per mole, there is a 12 atoms in a carbon which is divided by this one molecular atom. So it means mass of one atom. That is 1.99264 × 10⁻²² grams. Now grams get cancelled. That will be divided. You get a quantity of 6.02213 × 10⁻²³ will become 10⁻²³. This moles, grams after dividing you get mole, that is per mole. So here this number says that one mole of substance should contain 6.023. This can be round off into 2 becomes 3, becomes here there is 1, means by significant figure, into 10⁻²³ per mole. This number of ions are entities, means this number of
particles or entities are present in one mole of substance, present in one mole of substance. Okay, means one mole of substance containing this number of particles or entities. Entities andre ishtu particles irutte anta helta idivi. One mole substance tagonta idivi andre adralli eshtu particles irutte 6.023 in 10 power 23 ashtond irutte. So after finding this one, you have to give number name for this number. Ee number anna find out madmele one number anna kodbekagirutte. For that number we give a name called Avogadro number. Avogadro number. So after finding this number, we have to give a name called Avogadro number, or this is found by, means this was found by scientist Avogadro. Therefore for this number called Avogadro number that is indicated by a symbol NA. Avogadro number NA. So that is NA is equal to how much? 6.023 into 10 power 23 per mole. If you take any substance that should be containing these number of particles, yavade ondu substance ni 1 mole tagondidivi andre ishtu numbers irutte. Therefore, so we can say that any substance if it is 1 mole should contain 6.023 into 10 power 23 per moles of atoms or particles or entities. So yavade ondu substance navu helta idivi andre ishtu particles irutte anta. Example nodi, for example 1 mole H2 contain 6.023 into 10 power 23 atoms. Ishtu atoms irutte. Ade riti 1 mole of water tagoli H2O, eshtu atoms irutte? 6.023 into 10 power 23 per mole. Yavade ondu substance tagoli, any substance you have to take that should be containing these number of, for example take 1 mole of oxygen contain 6.023 into 10 power 23 atoms. ಇಷ್ಟು ಎಂಟಿಸೆ ಇರುತ್ತೆ ಒಂದು ಮೋಲ್ಗೆ. ಸೊ ಇಲ್ಲಿ ಅಬ್ಸರ್ವ್ ಮಾಡಿ, ಹೈಡ್ರೋಜನ್ ಅಟಾಮಿಕ್ ನಂಬರ್ ಎಷ್ಟಾಯಿತು? ಒಂದಾಯಿತು. ಅಂದರೆ ಒಂದು ಅಟಾಮಿಕ್ ಮಾಸ್ ತಗೊಂಡಾಗ ಒಂದಾಯಿತು. ಇಲ್ಲಿ ಹೈಡ್ರೋಜನ್ ಮಾಲಿಕ್ಯೂಲ್ ತಗೊಂಡಿರೋದ್ರಿಂದ 2 ಆಯಿತು. ಸೊ ಸಿಮಿಲರ್ಲಿ ಫಾರ್ ಆಕ್ಸಿಜನ್ಗೆ ಎಷ್ಟು? 18 grams. ಇಲ್ಲಿ 2 grams ಆಯಿತು ಫಾರ್ ದಿಸ್ ಒನ್. ಸೊ ಆಕ್ಸಿಜನ್ಗೆ ಎಷ್ಟು ಅಟಾಮಿಕ್ ಮಾಸು? 18 grams ಆಯಿತು. ಅಟಾಮಿಕ್ ಮಾಸನ್ನು ಕ್ಯಾಲ್ಕುಲೇಟ್ ಮಾಡಿ. ಅದೇ ರೀತಿ ಸಾರಿ ವಾಟರ್ಗೆ 18 ಆಯಿತು. ಅದೇ ರೀತಿ ಆಕ್ಸಿಜನ್ಗೆ ಎಷ್ಟು? ಅಟಾಮಿಕ್ ನಂಬರು 8, ಅಟಾಮಿಕ್ ಮಾಸು 16 grams. ಸೊ 16 grams ಆಕ್ಸಿಜನ್ ಅಂದರೆ ಎಷ್ಟಿರುತ್ತೆ? 16 grams of oxygen is nothing but 1 mole. 18 grams of water is nothing but what? 1 mole. 2 grams of hydrogen molecule is nothing but what? 1 gram. 1 mole. 1 mole. Arthaitala 1 mole is nothing but mass of any substance. Atomic mass, not atomic number. Atomic masses ana find out madodu nimge gottirutte. Atomic mass eshtu irutto ashtu grams alli eshtu moles irutte substance annadu Avogadro number ashtu irutte. ಅರ್ಥ ಆಯ್ತಲ್ವಾ? ಸೊ 16 grams ಆಕ್ಸಿಜನ್ ತಗೊಂಡಿದ್ದೀವಿ ಅಂದರೆ ಅದರಲ್ಲಿ ಎಷ್ಟು ನಂಬರ್ ಇರುತ್ತೆ ಪಾರ್ಟಿಕಲ್ಸ್ ಅನ್ನೋದು? 6.023 ಇನ್ 10 ಪವರ್ 23 ಅಷ್ಟಿರುತ್ತೆ. ಅದೇ ರೀತಿ 18 grams ವಾಟರ್ ತಗೊಂಡಿದ್ದೀವಿ ಅಂದರೆ ನೀವು ಮನೆಗೆ ಹೋಗ್ಬಿಟ್ಟು 18 grams ವಾಟರನ್ನು ವೇಯ್ ಮಾಡಿ. 18 grams ವಾಟರನ್ನು ವೇಯ್ ಮಾಡಿದಾಗ ಅದರಲ್ಲಿ ಎಷ್ಟು ಆಟಮ್ಸ್ ಇದ್ದಾವೆ ಅಂದರೆ, ವಾಟರ್ ಮಾಲಿಕ್ಯೂಲ್ಸ್ ಎಷ್ಟಿದ್ದಾವೆ ಅಂದರೆ 6.023 ಇಂಟು 10 ಪವರ್ 23 ಅನ್ನೋಷ್ಟು ಪಾರ್ಟಿಕಲ್ಸ್ ಇರುತ್ತೆ.
ಅರ್ಥ ಆಯ್ತಲ್ವಾ? ದಿಸ್ ಈಸ್ ದಿ ಮೋಲ್ ಕಾನ್ಸೆಪ್ಟ್. ನಾವು ಆಫ್ಟರ್ ನೋಯಿಂಗ್ ಮೋಲ್ ಕಾನ್ಸೆಪ್ಟ್, ಲೆಟ್ ವಿ ಹ್ಯಾವ್ ಟು ನೋ ದಿ ಡೆಫಿನೇಷನ್ ಆಫ್ ಮೋಲಾರ್ ಮಾಸ್. ದಟ್ ಈಸ್ ದಿ ಮೋಲಾರ್ ಮಾಸ್ ಈಸ್ ಡಿಫೈನ್ಡ್ ಆಸ್ ದಿ ಮಾಸ್ ಆಫ್ ಒನ್ ಮೋಲ್ ಆಫ್ ಸಬ್ಸ್ಟೆನ್ಸ್ ಇಸ್ ಕಾಲ್ಡ್ ಮೋಲಾರ್ ಮಾಸ್. ಓಕೆ, ಸೊ ನೌ ದಿ ಮಾಸ್ ಆಫ್ ಒನ್ ಮೋಲ್ ಆಫ್ ದಿ ಸಬ್ಸ್ಟೆನ್ಸ್ ಇಸ್ ಕಾಲ್ಡ್ ಮೋಲಾರ್ ಮಾಸ್. ಹಿಯರ್ ಅಬ್ಸರ್ವ್, ಫಾರ್ ಆಕ್ಸಿಜನ್ ದಿ ಮೋಲಾರ್ ಮಾಸ್ ಇಸ್ 16 ಗ್ರಾಮ್. ದೇರ್ಫೋರ್ ದಿಸ್ ಈಸ್ ಕಾಲ್ಡ್ ವಾಟ್? ಮೋಲಾರ್ ಮಾಸ್ ಆಫ್ ಆಕ್ಸಿಜನ್. ಫಾರ್ ವಾಟರ್ 18 ಗ್ರಾಮ್ಸ್ ಇಸ್ ದಿ ಮೋಲಾರ್ ಮಾಸ್. ದೇರ್ಫೋರ್ ದಿಸ್ 18 ಇಸ್ ದಿ ಮೋಲಾರ್ ಮಾಸ್ ಆಫ್ ವಾಟರ್. ಅಂಡ್ 2 ಇಸ್ ದಿ ಮೋಲಾರ್ ಮಾಸ್ ಆಫ್ ಹೈಡ್ರೋಜನ್ ಮಾಲಿಕ್ಯೂಲ್ H2. ಸೊ ಇದನ್ನ ನಾವೇನ್ ಹೇಳ್ತೀವಿ, ಮೋಲಾರ್ ಮಾಸ್, ದಟ್ ಈಸ್ ಮಾಸ್ ಆಫ್ ಒನ್ ಮೋಲ್ ಆಫ್ ದಿ ಸಬ್ಸ್ಟೆನ್ಸ್ ಇಸ್ ಕಾಲ್ಡ್ ಮೋಲಾರ್ ಮಾಸ್. ಇಫ್ ಯು ಮೋಲಾರ್ ಮಾಸ್ ಆಫ್ ಎ ಸಬ್ಸ್ಟೆನ್ಸ್ ಈಸ್ ಕಂಟೈನಿಂಗ್ ಹೌಗಾಡ್ರೋ ನಂಬರ್ ಆಫ್ ಆಟಮ್ಸ್. ಮೋಲಾರ್ ಮಾಸ್ ಅನ್ನೋ ಸಬ್ಸ್ಟೆನ್ಸ್ ಏನಾಗಿರುತ್ತೆ, ಹೌಗಾಡ್ರೋ ನಂಬರ್ ಅಷ್ಟು ಅಯಾನ್ಸ್ ಅನ್ನ ಹೊಂದ್ಕೊಂಡಿರುತ್ತೆ, ಅದರಲ್ಲಿ ಇರುತ್ತೆ ಅಂತ ಹೇಳ್ತಿ. ದಿಸ್ ಇಸ್ ದಿ ಮೋಲ್ ಕಾನ್ಸೆಪ್ಟ್ ಅಂಡ್ ಮೋಲಾರ್ ಮಾಸ್ ಕಾನ್ಸೆಪ್ಟ್. ದಿ ನೆಕ್ಸ್ಟ್ ಕಾನ್ಸೆಪ್ಟ್ ಈಸ್ ಪರ್ಸೆಂಟೇಜ್ ಕಾಂಪೋಸಿಷನ್. ಪರ್ಸೆಂಟೇಜ್ ಕಾಂಪೋಸಿಷನ್, ಯು ನೋ ಹೌ ಟು ಫೈಂಡ್ ಪರ್ಸೆಂಟೇಜ್. ಯು ಆಲ್ರೆಡಿ ಫೈಂಡ್ ದಿ ಪರ್ಸೆಂಟೇಜ್ ಫಾರ್ ಯುವರ್ ಟೆಂತ್ ಮಾರ್ಕ್ಸ್. ನೀವು ಟೆಂತ್ ಮಾರ್ಕ್ಸ್ಗೆ ನಿಮ್ಮ ಪರ್ಸೆಂಟೇಜ್ ಫೈಂಡ್ ಔಟ್ ಮಾಡಿರ್ತೀರಾ, ಅದೇ ರೀತಿಯಲ್ಲಿ ನಾವು ಕಾಂಪೋಸಿಷನಲ್ಲಿ ಪರ್ಸೆಂಟೇಜ್ ಅನ್ನ ಫೈಂಡ್ ಔಟ್ ಮಾಡ್ತೀವಿ. ದಟ್ ಈಸ್ ಪರ್ಸೆಂಟೇಜ್ ಕಾಂಪೋಸಿಷನ್, ಇಟ್ ಈಸ್ ಡಿಫೈನ್ಡ್ ಆಸ್ ಡಿಫೈನ್ಡ್ ಆಸ್ ಫಾರ್ ಎ ಕಾಂಪೌಂಡ್ means percentages composition of a compound is the relative mass of each of the constituent particle or constituent elements in the compound. It's called percentage composition. So percentage composition is the composition of a compound in the relative mass. Percentage composition is the composition in a compound. That is, percentage composition of a compound is the relative mass of each component or each constituent ಆರ್ ಎಲಿಮೆಂಟ್ ಇನ್ ದಿ ಗಿವನ್ ಕಾಂಪೌಂಡ್. ಅಂದರೆ ಒಂದು ಕೊಟ್ಟಿರುವಂಥ ಕಾಂಪೌಂಡಲ್ಲಿ ಪ್ರತಿಯೊಂದು ಎಲಿಮೆಂಟು ಎಷ್ಟಿರುತ್ತೆ ಅನ್ನೋದೇ ಪರ್ಸೆಂಟೇಜ್ ಕಾಂಪೋಸಿಷನ್ ಅಂತ ಹೇಳ್ತೀವಿ. ನಾವು ಫಾರ್ ಎಕ್ಸಾಂಪಲ್ ಅಬ್ಸರ್ವ್, ಟೇಕ್ ಎಕ್ಸಾಂಪಲ್ ವಾಟರ್. ಸೊ ಇಲ್ಲಿ ವಾಟರ್ ತಗೊಂಡಿದ್ದೀವಿ ಅಂದರೆ ಇದರಲ್ಲಿ ಎಷ್ಟು ಮಾಲಿಕ್ಯೂಲ್ಸ್ ಇದ್ದಾವೆ ಮೀನ್ಸ್ ಸಾರಿ ನಾಟ್ ಮಾಲಿಕ್ಯೂಲ್, ಹೌ ಮೆನಿ ಆಟಮ್ಸ್ ಆರ್ ಇಯರ್ ದೇ? ಆಟಮ್ಸ್ ಎಷ್ಟಿದ್ದಾವೆ? 2 ಹೈಡ್ರೋಜನ್ ಆಟಮ್ಸ್ ಮತ್ತೆ ಒಂದು ಆಕ್ಸಿಜನ್ ಆಟಮ್ಸ್, ಟೋಟಲಿ 3 ಆಟಮ್ಸ್ ಇದೆ. 3 2 ಹೈಡ್ರೋಜನ್ ಆಟಮ್ಸ್ ಇದೆ, ಒಂದು ಆಕ್ಸಿಜನ್ ಆಟಮ್ ಇದೆ. ಅರ್ಥ ಆಯ್ತಲ್ಲ? ಸೊ ಇದರಲ್ಲಿ ಪರ್ಸೆಂಟೇಜ್ ಕಾಂಪೋಸಿಷನ್ ಫೈಂಡ್ ಔಟ್ ಮಾಡಬೇಕು. ಸೊ ಪರ್ಸೆಂಟೇಜ್ ಕಾಂಪೋಸಿಷನ್ ಫೈಂಡ್ ಔಟ್ ಮಾಡಬೇಕಂದ್ರೆ ಫಾರ್ಮುಲಾ, ಅಕಾರ್ಡಿಂಗ್ ಟು ದಿಸ್ ಡೆಫಿನೇಷನ್, ದಿ ಫಾರ್ಮುಲಾ ಈಸ್ ಮಾಸ್ ಪರ್ಸೆಂಟೇಜ್ ಆಫ್ ಎನ್ ಎಲಿಮೆಂಟ್ ಈಸ್ ಈಕ್ವಲ್ ಟು ಮಾಸ್ ಆಫ್ ದಿ ಎಲಿಮೆಂಟ್ divided by molar mass of the compound. ಮೋಲಾರ್ ಮಾಸ್ ಆಫ್ ದಿ ಕಾಂಪೌಂಡ್ ಇಂಟು 100. ಇದು ಫಾರ್ಮುಲಾ. ಸೊ ನಿಮಗೆ ಟೆಂತಲ್ಲಿ ಹೇಳಿರ್ತೀವಿ ಅಂದರೆ ನಿಮ್ಮ ಪರ್ಸೆಂಟೇಜನ್ನ ಫೈಂಡ್ ಔಟ್ ಮಾಡಬೇಕಂದ್ರೆ ಏನಂತ ಹೇಳಿರ್ತೀವಿ ನೋಡಿ, ಪರ್ಸೆಂಟೇಜ್ ಇಸ್ ಈಕ್ವಲ್ ಟು ಹೊಪ್ಟೈನ್ ಮಾಸ್. ನಿಮಗೆ ಬಂದಿರುವಂಥದ್ದು ಮಾರ್ಕ್ಸು ಹೊಪ್ಟೈನ್ ಮಾಸ್ ಡಿವೈಡ್ ಬೈ ಟೋಟಲ್ ಮಾರ್ಕ್ಸ್ ಇಂಟು 100 ಮಾಡ್ಕೊತೀವಲ್ಲ ಪರ್ಸೆಂಟೇಜು. ಸೊ ನೀವು ಯಾವ ಥರ ಮಾಡಿರ್ತೀವಿ, ನಿಮಗೆ ಫಾರ್ ಎಕ್ಸಾಂಪಲ್ 500 ಬಂದಿತ್ತು ಅಂದರೆ ಡಿವೈಡ್ ಬೈ ಟೋಟಲ್ ಮಾರ್ಕ್ಸ್ ಎಷ್ಟಿರುತ್ತೆ, 625 ಇಂಟು 100 ಮಾಡ್ಕೊತೀವಿ. ಸೊ ಯು ಗೆಟ್ ದಿ ಪರ್ಸೆಂಟೇಜ್. ಲೈಕ್ ದಟ್ ದಿ ಪರ್ಸೆಂಟೇಜ್ ಆಫ್ ಎನ್ ಎಲಿಮೆಂಟ್ ಇಸ್ ಈಕ್ವಲ್ ಟು ಮಾಸ್ ಆಫ್ ದಿ ಎಲಿಮೆಂಟ್ ಡಿವೈಡ್ ಬೈ ಮೋಲಾರ್ ಮಾಸ್ ಆಫ್ ದಿ ಕಾಂಪೌಂಡ್ ಇಂಟು 100. ಸೊ ಫಾರ್ ಎಕ್ಸಾಂಪಲ್ ವಿ ಆರ್ ಟೇಕಿಂಗ್ ವಾಟರ್. ಸೊ ವಾಟರ್ ತೊಗೊಂಡಿದ್ದೀವಿ ಅಂದರೆ ಇಲ್ಲಿ ಅಬ್ಸರ್ವ್ ಮಾಡಿ, ಟೇಕ್ ಎಕ್ಸಾಂಪಲ್ ಹಿಯರ್ ಆಫ್ಟರ್ ದಿ ನೋಯಿಂಗ್ ದಿ ಫಾರ್ಮುಲಾ, ಟೇಕ್ ಎಕ್ಸಾಂಪಲ್ ವಾಟರ್. ಸೊ ವಾಟರ್ ಎಕ್ಸಾಂಪಲ್ ಆಯಿತು. ಎಷ್ಟು ಎಲಿಮೆಂಟ್ಸ್ ಇದೆ? 2 ಹೈಡ್ರೋಜನ್ಸ್ ಇದೆ ಮತ್ತು 1 ಆಕ್ಸಿಜನ್ ಇದೆ. ಸೊ ಆಕ್ಸಿಜನ್ ಫೈಂಡ್ ಔಟ್ ಮಾಡಿ, ಮಾಸ್ ಪರ್ಸೆಂಟೇಜ್ ಆಫ್ ಆಕ್ಸಿಜನ್, ಒಂದು ಓ ಇದೆ ಆಕ್ಸಿಜನ್,
that is equal to. So oxygen atomic number ಎಷ್ಟು 8, atomic mass ಎಷ್ಟು 16. ಅರ್ಥ ಆಯ್ತಲ್ವಾ? ಆಕ್ಸಿಜನ್ ಅಟಾಮಿಕ್ ನಂಬರ್ ಎಷ್ಟು 8, ಅಟಾಮಿಕ್ ಮಾಸ್ ಎಷ್ಟಾಗಿರುತ್ತೆ, ಡಬಲ್ ಆಗಿರುತ್ತೆ, 16 ಆಯಿತು. 16 ಡಿವೈಡ್ ಬೈ ಮೋಲಾರ್ ಮಾಸ್ ಆಫ್ ದಿ ಕಾಂಪೌಂಡ್. ವಾಟರ್ನ ಮೋಲಾರ್ ಮಾಸ್ ಫೈಂಡ್ ಔಟ್ ಮಾಡಿ, ಯಾವ ಥರ ಫೈಂಡ್ ಔಟ್ ಮಾಡ್ತೀಯ? ಮೋಲಾರ್ ಮಾಸ್ ಇಸ್ ಈಕ್ವಲ್ ಟು, ಹೌ ಡು ಯು ಫೈಂಡ್ ದಿ ಮೋಲಾರ್ ಮಾಸ್ ಆಫ್ ಎನ್ ವಾಟರ್? ಯರ್ ದೆರ್ ಇಸ್ ಟೂ ಹೈಡ್ರೋಜನ್ಸ್, ಟೂ ಇಂಟು ಒಂದು ಹೈಡ್ರೋಜನ್ ಅಟಾಮಿಕ್ ಮಾಸ್ ಎಷ್ಟು ಹೇಳಿದೀವಿ, 0.008 ಅಂದರೆ 1 ಅಂತಾದರೂ ಬರ್ಕೋಬಹುದು, ಅಂದರೆ 1.008 ಅಂದರೆ 1. ಪ್ಲಸ್ ಎಷ್ಟು ಆಕ್ಸಿಜನ್ ಇದೆ, 1 ಆಕ್ಸಿಜನ್, ಇಂಟು ಅಟಾಮಿಕ್ ಮಾಸ್ ಎಷ್ಟು ಆಕ್ಸಿಜನ್ದು, 16. ಸೊ ಎಲ್ಲ ಮಲ್ಟಿಪ್ಲೈ ಮಾಡಿ, 2 1s are 2, ದಟ್ ಈಸ್ 2.00 or 0.016 ಪ್ಲಸ್ 16 1s are 16, ದಟ್ ಈಸ್ ಈಕ್ವಲ್ ಟು 18 ಬಂತಲ್ವಾ, ನಿಯರು ರೌಂಡ್ ಫಿಗರ್ 18 ಬಂತು. ಸೊ ಅಥವಾ 18.02 ಬಂತು. ನೆಕ್ಸ್ಟ್ ಇದು ಗ್ರಾಮ್ಸ್. ನಾವು ಆಕ್ಸಿಜನ್ ಎಷ್ಟು 16 ಡಿವೈಡ್ ಬೈ 18.02 ಮಾಡಬೇಕು, ಇಂಟು 100. ಸೊ ಡಿವೈಡ್ ಮಾಡಿಬಿಟ್ಟು ಮಲ್ಟಿಪ್ಲೈ ಮಾಡಿ ಎಷ್ಟು ಬರುತ್ತೆ, 11.18 ಗ್ರಾಮ್ಸ್. ಇಷ್ಟು ಪರ್ಸೆಂಟೇಜ್, ನಾಟ್ ಗ್ರಾಮ್ಸ್, ಪರ್ಸೆಂಟೇಜ್, ಇಷ್ಟು ಪರ್ಸೆಂಟೇಜ್ ಇದೆ ಅಂತ. ಸೊ ಅದೇ ರೀತಿ ಹೈಡ್ರೋಜನ್ ತಗೊಳ್ಳಿ, ಮಾಸ್ ಪರ್ಸೆಂಟೇಜ್ ಆಫ್ ಹೈಡ್ರೋಜನ್, ಹೈಡ್ರೋಜನ್ ತಗೊಂಡಾಗ ಎಷ್ಟಿದೆ ಹೈಡ್ರೋಜನ್ಸ್, 2 hydrogens ಇದೆ, 2 hydrogens, ಇಂಟು ಅಟಾಮಿಕ್ ನಂಬರ್ ಎಷ್ಟು ಹೈಡ್ರೋಜನ್ದು, ಇಲ್ಲಿ 1. ಮೀನ್ಸ್ ಅಟಾಮಿಕ್ ಮಾಸ್, ನಾಟ್ ನಂಬರ್, ನಂಬರ್ ಮಾಸ್, 1.008 ಬಂತು ಅಟಾಮಿಕ್ ಮಾಸ್. ಡಿವೈಡ್ ಬೈ ಇವೆಷ್ಟಿದೆ ಟೋಟಲು, 2 hydrogens ಇದೆ, ಮತ್ತೆ ವಾಟರ್ ದಿಶ್ ಬಂತು ಟೋಟಲ್ ಅಟಾಮಿಕ್ ಮಾಸು 18.02, ದಟ್ ಈಸ್ ಈಕ್ವಲ್ ಟು ಡಿವೈಡ್ ಮಾಡಿ 88.79, ಇಷ್ಟು ಪರ್ಸೆಂಟೇಜ್. ಅರ್ಥ ಆಯ್ತಲ್ವಾ? ಸೊ ಏನು ಮಾಡಬೇಕು, ಮಾಸ್ ಪರ್ಸೆಂಟೇಜ್ ಆಫ್ ಆಕ್ಸಿಜನ್, ಆಕ್ಸಿಜನ್ ಇಸ್ ಈಕ್ವಲ್ ಟು ಆಕ್ಸಿಜನ್ ಅಟಾಮಿಕ್ ಮಾಸ್ ಎಷ್ಟು 16 ಡಿವೈಡ್ ಬೈ ವಾಟರ್ನ ಮೋಲಾರ್ ಮಾಸ್ ಎಷ್ಟು 18.02 ಡಿವೈಡ್ ಬೈ ಇಂಟು 100. ಸೊ ಈ ಗೆಟ್ ಪರ್ಸೆಂಟೇಜ್ ಆಫ್ ಆಕ್ಸಿಜನ್. ಯಾವ ಎಲಿಮೆಂಟನ್ನು ಫೈಂಡ್ ಔಟ್ ಮಾಡ್ತೀವೋ ಅದನ್ನು ಟಾಪಲ್ಲಿ ಬರ್ಕೋಬೇಕು. ಇಲ್ಲಿ 2 hydrogens ಇರೋದ್ರಿಂದ 2 × 1.008, ಇಲ್ಲಿ ಒಂದೇ ಒಂದು ಹೈಡ್ರೋಜನ್ ಆಕ್ಸಿಜನ್ ಇರೋದ್ರಿಂದ 1 × ಅಂತ ಬರ್ಕೋಬಹುದು. ಓಕೆ, ನಿಮ್ಗೇನಾದರೂ ಇದು ಅರ್ಥ ಆಗಿಲ್ಲ ಅಂದರೆ ನಾವು ಅಬ್ಸರ್ವ್ ಸೆಕೆಂಡ್ ಎಕ್ಸಾಂಪಲ್, ಸಿ ದಿ ಸೆಕೆಂಡ್ ಎಕ್ಸಾಂಪಲ್, ಟೇಕ್ ಮೀಥೇನ್ ಆರ್ ಟೇಕ್ ಎಥೆನಾಲ್. ನಾವು ಟೇಕ್ ಸೆಕೆಂಡ್ ಎಕ್ಸಾಂಪಲ್ ಮೀಥೇನ್, CH4 ತಗೊಳ್ಳಿ, ವಾಟರ್ ಆಯಿತು ಮೀಥೇನ್. ಫಸ್ಟ್ ಮೋಲಾರ್ ಮಾಸನ್ನು ಫೈಂಡ್ ಔಟ್ ಮಾಡಿ, ಮೋಲಾರ್ ಮಾಸ್ ಇಸ್ ಈಕ್ವಲ್ ಟು ಎಷ್ಟು ಕಾರ್ಬನ್ಸ್ ಇದೆ, 1 carbon, ಇಂಟು. ಸೊ ಅಟಾಮಿಕ್ ನಂಬರ್ ಎಷ್ಟು 6, ಅಟಾಮಿಕ್ ಮಾಸು ಡಬಲ್ ಆಗಿರುತ್ತೆ 12.11 ಬಂದಿತ್ತಲ್ವಾ, 12 ಅಂತ ಬರ್ಕೊಳ್ಳಿ ಅಟಾಮಿಕ್ ಮಾಸು, ಆ್ಯಂಡ್ ನೀವು 12.11 ಬರ್ಕೋಬಹುದು. ಪ್ಲಸ್ ಹೌ ಮೆನಿ ಹೈಡ್ರೋಜನ್ಸ್ ಆರ್ ದೇರ್, 4 hydrogens, ಇಂಟು ಎಷ್ಟಿದೆ ಅಟಾಮಿಕ್ ನಂಬರು, 1.008 ಅಂದರೆ 1 ಅಂತಲೂ ಬರ್ಕೊಳ್ಳಿ, ಅಥವಾ 1.008 ಆದರೂ ಬರ್ಕೊಳ್ಳಿ, ಇವರ್ ವಿಷ್ ಅಟಾಮಿಕ್ ಮಾಸ್. ನಾವು ಮಲ್ಟಿಪ್ಲೈ, 12 1s are 12, ಪ್ಲಸ್ 4 1s are 4, ಪ್ಲಸ್ 0 32, 3.2, 8 4s are 32, ಇಷ್ಟು ಬಂತಲ್ವಾ. ಸೊ ಇದನ್ನು ಸಮ್ ಮಾಡಿ ಎಷ್ಟು ಬರುತ್ತೆ, 12 + 4 16.032 grams, ಇಷ್ಟು ಬಂತಲ್ವಾ ವೆಯ್ಟು. ಸೊ ಫಸ್ಟ್ ಕಾರ್ಬನ್ ಫೈಂಡ್ ಔಟ್ ಮಾಡಿ, ಇಲ್ಲಾಂದ್ರೆ ಹೈಡ್ರೋಜನ್ ಮಾಡಿ. ಫಸ್ಟ್ ಕಾರ್ಬನ್ ತಗೊಳ್ಳಿ, ಮಾಸ್ ಪರ್ಸೆಂಟೇಜ್ ಆಫ್ ಕಾರ್ಬನ್, ಹೌ ಮೆನಿ ಕಾರ್ಬನ್ಸ್ ಆರ್ ದೇರ್, 1 carbon, 1 carbon ಇರೋದ್ರಿಂದ ಅದ್ರ ಅಟಾಮಿಕ್ ಮಾಸ್ ಎಷ್ಟು 12 ಆಯಿತು, 1 × 12, 12 ಡಿವೈಡ್ ಬೈ ಟೋಟಲ್ ಮಾಲಿಕ್ಯುಲರ್ ಮಾಸ್ ಎಷ್ಟು ಬಂತು, 16.032. ಸೊ ಡಿವೈಡ್ ಮಾಡಿ ಎಷ್ಟು ಬರುತ್ತೋ, ಎಷ್ಟು ಬರುತ್ತೆ, 12 divided by 16. ಸೊ ಡಿವೈಡ್ ಮಾಡಿ ಇಲ್ಲ ಆನ್ಸರ್ ಮಾಡಿ ಎಷ್ಟು ಬರುತ್ತೋ, ಮೀನ್ಸ್ 16 × 12.012. ಸೊ ಪುಟ್ 0.0. ಸೊ ಲಿಸನ್, ಆಫ್ಟರ್ ಡಿವೈಡಿಂಗ್ ಯು ಗೆಟ್ 0.76, ದಟ್ ಈಸ್ 0.76. 12 divided by 100, do into 100. You get this much. And here there is multiplication of 100, right? Into 100. Sorry. Multiply into 100. Now, after dividing this much, how much you get? 0.76 into 100. So that is equal to 76%. Okay. Got it. Similarly, find for hydrogen. Mass percentage of hydrogen. That is equal to, so observe, how many hydrogens are there? 4 hydrogens, 4.
into. What is the atomic mass of hydrogen? 1.008 whole divided by. What is the atomic molar mass of the molecule methane? 16.032 into 100. Now multiply madkoli 4 ones of 4 0 0 32 divided by 16.032 into 100. So divide madi multiply madkoli eshtu barutte 4 divided by 16 madkoli, that is 16 divided by 4. How much you get? 0.004. Put 0.0. Now 2s are 32. So take 0, 10, 8. So put 0.0. So 8 bande 6s are 72. So you get 8. So 0.26 into 100. Approximately you get this much. So multiply, you get 26%, like that. ಅರ್ಥಾಯ್ತಲ್ಲ, ಮಲ್ಟಿಪ್ಲೈ ಮಾಡಿ ಇನ್ನೂ ಕಡಿಮೆ ಬರ್ಬೋದು ಅಂದರೆ ನಾನು ಜಸ್ಟ್ ಡೂ ಕ್ಯಾಲ್ಕುಲೇಷನ್, ಯು ಡೂ ಕ್ಯಾಲ್ಕುಲೇಷನ್ ಬೈ ಕ್ಯಾಲ್ಕುಲೇಟರ್. ಸೊ ಯು ಗೆಟ್ ಇದರ್ 24 ಆರ್ ಸಮಥಿಂಗ್, ಯು ಗೆಟ್ ಮೇ ಬಿ 24. ಇಯರ್ ದೇರ್ ಇಸ್ 76, ರೈಟ್? ಟೋಟಲ್ ಆಫ್ಟರ್ ಹ್ಯಾಡಿಂಗ್ ಯು ಗೆಟ್ 100%. ಇವೆರಡು ಹ್ಯಾಡ್ ಮಾಡಿದ್ರೆ 100 ಬರುತ್ತೆ. ಸೊ ಚೆಕ್ ಮಾಡಿ, ಪರ್ಸೆಂಟೇಜ್ ಸೇಮ್ ಬರುತ್ತೆ ಇದೇ ರೀತಿ. ಸೊ ಈ ರೀತಿ ಎಕ್ಸಾಂಪಲ್ 2. ಸೊ ಅದೇ ರೀತಿ ಇನ್ನೊಂದು ಎಕ್ಸಾಂಪಲ್ ಮಾಡಿ. ಸಿಮಿಲರ್ಲಿ ರೈಟ್ ಥರ್ಡ್ ಎಕ್ಸಾಂಪಲ್ ಫಾರ್ ಮೋಲಾರ್ ಮಾಸ್. Take ethanol, C2H5OH, ethanol. Now, do molecular mass. Molar mass of ethanol is equal to H. How many carbons are there? 2. 2 into 12. That's 12.01 plus hydrogen, 5 into 1 hydrogen is to 1.008 plus ಒಂದು ಆಕ್ಸಿಜನ್ ಇದೆ ಇಂಟು, ಅಥವಾ 5 + 1 = 6 ಆಕ್ಸಿಜನ್ ಆಯ್ತಲ್ವಾ. ಟೋಟಲ್ 6 ಬರ್ಕೊಂಡ್ಬಿಡಿ ಆಕ್ಸಿಜನ್ಸ್ ಅಟ್ ಎ ಟೈಮ್. ಓಕೆ, 5 + 1 = 6 ಆಕ್ಸಿಜನ್, 6 ಹೈಡ್ರೋಜನ್ಸ್ ಇಂಟು 1.0, ಒಂದು ಆಕ್ಸಿಜನ್. 1 × ಆಕ್ಸಿಜನ್ ಅಟಾಮಿಕ್ ಮಾಸ್ ಎಷ್ಟು? 16. ಸೊ ಇದನ್ನೆಲ್ಲ ಸಮ್ ಮಾಡಿ 12 2 = 24.02 ಪ್ಲಸ್ 6.048 ಪ್ಲಸ್ 16, ಇಷ್ಟು ಬಂತಲ್ವಾ. ಸೊ ಇದನ್ನೆಲ್ಲ ಸಮ್ ಮಾಡಿ 46.068 ಗ್ರಾಮ್ಸ್ ಇಸ್ ದಿ ಮೋಲಾರ್ ಮಾಸ್ ಆಫ್ ಎಥನಾಲ್, ಇಷ್ಟು ಬಂತು. ನಾವು ಫೈಂಡ್ ದಿ ಕಾರ್ಬನ್ ಪರ್ಸೆಂಟೇಜ್, ಇಟ್ ಈಸ್ ಮಾಸ್ ಆಫ್ ಆರ್ ಮಾಸ್ ಪರ್ಸೆಂಟೇಜ್ ಆಫ್ ಕಾರ್ಬನ್. ಮಾಸ್ ಪರ್ಸೆಂಟೇಜ್ ಆಫ್ ಕಾರ್ಬನ್ ದಟ್ ಈಸ್ ಈಕ್ವಲ್ ಟು, ಸೊ ಫಸ್ಟ್ ಏನ್ ಮಾಡ್ಕೋಬೇಕು, ಕಾರ್ಬನ್ ನ ಮಾಸ್ ಬರ್ಕೋಬೇಕು. ಎಷ್ಟು ಕಾರ್ಬನ್ಸ್ ಇದೆ? 2 ಕಾರ್ಬನ್ಸ್, 2 ಇಂಟು, ಅದರ ಮಾಸ್ ಎಷ್ಟಿದೆ? 12.1, ದಟ್ ಈಸ್ 12.01 ಹೋಲ್ ಡಿವೈಡ್ ಬೈ ಎಷ್ಟು ಬಂದಿದೆ ಟೋಟಲು? 46.068 ಇಂಟು 100. ಓಕೆ, ಸೊ ಅದನ್ನು ಮಲ್ಟಿಪ್ಲೈ ಮಾಡ್ಕೊಳ್ಳಿ, ಎಷ್ಟು ಬರುತ್ತೆ? 24.02 ಡಿವೈಡ್ ಬೈ 46.068 ಇಂಟು 100. ಸೊ ಎಷ್ಟು ಬರುತ್ತೆ ಇದನ್ನು ಡಿವೈಡ್ ಮಾಡಿ? 52.14% ಎಷ್ಟು ಬಂತು? ಓಕೆ, ಇಷ್ಟು ಪರ್ಸೆಂಟೇಜ್ ಬಂತು. ಅದೇ ರೀತಿ ಇದು ಫೈಂಡ್ ಮಾಡಿ, ಹೈಡ್ರೋಜನ್ಗೆ ಫೈಂಡ್ ಔಟ್ ಮಾಡಿ ಮಾಸ್ ಪರ್ಸೆಂಟೇಜ್ ಆಫ್ ಹೈಡ್ರೋಜನ್ ಇಸ್ ಈಕ್ವಲ್ ಟು, ಹೌ ಮೆನಿ ಹೈಡ್ರೋಜನ್ಸ್ ಆರ್ ದೇರ್? 5 + 1 = 6 ಹೈಡ್ರೋಜನ್ಸ್. 6 ಇಂಟು, ಇಲ್ಲಿದೆಯಲ್ಲ 6 ಇಂಟು 1.008 ಹೋಲ್ ಡಿವೈಡ್ ಬೈ ಎಷ್ಟಿದೆ? 46.068 ಇಂಟು 100. ಸೊ ಮಲ್ಟಿಪ್ಲೈ ಮಾಡಿ ಡಿವೈಡ್ ಮಾಡಿ ಎಷ್ಟು ಬರುತ್ತೆ? 13.13%. ಸಿಮಿಲರ್ಲಿ ಫೈನ್ ಮಾಸ್ ಪರ್ಸೆಂಟೇಜ್ ಆಫ್ ಆಕ್ಸಿಜನ್. ಹೈಡ್ರೋಜನ್ ದಾಯ್ತು, ಕಾರ್ಬನ್ ದಾಯ್ತು, ಇನ್ನೊಂದು ಉಳ್ಕೊಂಡಿರೋದು ಆಕ್ಸಿಜನ್. ದಟ್ ಈಸ್ ಈಕ್ವಲ್ ಟು, ಆಕ್ಸಿಜನ್ ಎಷ್ಟಿದೆ? 1 × 6 ಮೀನ್ಸ್ 1 × 16, ದಟ್ ಈಸ್ 1 × 16 ಡಿವೈಡ್ ಬೈ 46.068 ಇಂಟು 100. ದಟ್ ಈಸ್ ಈಕ್ವಲ್ ಟು, ಹೌ ಮಚ್ ಯು ಗೆಟ್ ಆಫ್ಟರ್ ಡಿವೈಡಿಂಗ್? 34.73%. ಓಕೆ, ಲೈಕ್ ದಟ್. ಇವಾಗ ಇವನ್ನೆಲ್ಲಾನು ಆ್ಯಡ್ ಮಾಡಿದ್ರೆ ನಿಮಗೆ 100 ಆಗಬೇಕು. ಅರ್ಥ ಆಯ್ತಲ್ವಾ? 100 ಬರಲೇಬೇಕು. 100 ಬರ್ತಿದೆ ಅಂದರೆ ನೀವು ಕರೆಕ್ಟಾಗಿ ಮಾಡಿದ್ದೀರಾ ಅಂತ, ಅದು ಟ್ಯಾಲಿ ಮಾಡ್ಕೊಳ್ಳೋ ವಿಧಾನ. ಸೊ ಇಯರ್ ಅಬ್ಸರ್ವ್, 52, 13 and 34.73, ಆಲ್ ದೀಸ್ ಯು ಗೆಟ್ 100% ಆಫ್ಟರ್ ಹ್ಯಾಡಿಂಗ್. ದಟ್ ಈಸ್ ದಿ ವೇ ಆಫ್ ಟ್ಯಾಲಿ, ಮೀನ್ಸ್ ಕ್ರಾಸ್ ಚೆಕ್, ಕ್ರಾಸ್ ಚೆಕ್ ಮಾಡ್ಕೊಳ್ಳೋದು. ಸೊ ಅದೇ ರೀತಿ ಒಂಬತ್ತು ತಗೊಳ್ಳಿ, ಒಂದು ಫೋರ್ತ್ ಎಕ್ಸಾಂಪಲ್. ಯಾವುದಕ್ಕೆ ಫೈಂಡ್ ಔಟ್ ಮಾಡ್ತೀರಾ ಅಂದರೆ, ಫಾರ್ ಎಕ್ಸಾಂಪಲ್ ಟೇಕ್ CH3OH ಮೆಥನಾಲ್. ಮೆಥನಾಲ್ ಕೊಟ್ಟಿದ್ದೀನಿ, ಇದಕ್ಕೆ ಮಾಡಿ
This is homework.